ಹಾವೇರಿಯಲ್ಲಿ ಗ್ಯಾಂಗ್ ರೇಪ್ ನಡೆದು 8 ದಿನಗಳು ಕಳೆದಿವೆ. ಆರೋಪಿಗಳ ಪೈಕಿ 5 ಜನರನ್ನ ಬಂಧಿಸಿದ್ದೀವಿ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಆದರೆ ಅರೆಸ್ಟ್ ಆದವರಲ್ಲಿ ಇರುವಂತಹ 2 ಈ ಕೃತ್ಯದಲ್ಲೇ ಇರಲಿಲ್ಲ. ಈ ಹೇಳಿಕೆಯನ್ನು ಸಂತ್ರಸ್ತೆಯೇ ಖಚಿತಪಡಿಸಿದ್ದಾರೆ. ಇನ್ನೊಂದು ಕಡೆ ಸಂತ್ರಸ್ತೆಗೆ ರಕ್ಷಣೆ ಇಲ್ಲ, ಊರಿನವರೆಲ್ಲ ಸೇರಿ ಬಹಿಷ್ಕಾರ ಹಾಕ್ತಾರೆ, ಕಾಪಾಡಿ ಅಂತ ಮುಖ್ಯಮಂತ್ರಿಯವರಿಗೂ ಕೂಡ ಮನವಿ ಸಲ್ಲಿಕೆಯಾಗಿದೆ. ಇವೆಲ್ಲದರ ಬಗ್ಗೆನ ಸಮಗ್ರ ವರದಿಯನ್ನು ನಿಮಗೆ ತೋರಿಸ್ತೀನಿ. ಹಾವೇರಿ ಗ್ಯಾಂಗ್ ರೇಪ್ ಕೇಸ್ ಮುಚ್ಚಿ ಹಾಕ್ತಿದೆಯಂತೆ ಸರ್ಕಾರ. ಆರೋಪಿಗಳನ್ನು ಬಿಟ್ಟು ನಿರಪರಾಧಿಗಳನ್ನ ಬಂಧಿಸಿದೆಯಂತೆ ಖಾಕಿ. ಹಾವೇರಿಯ ಹಾನಗಲ್ನಲ್ಲಿ ಜನವರಿ 8ರಂದು ಹೋಟೆಲ್ನಲ್ಲಿದ್ದ ಜೋಡಿ ಮೇಲೆ ಹಲ್ಲೆ ನಡೆದಿತ್ತು. 2 ದಿನ ಆದ್ಮೇಲೆ ಘಟನೆ ವಿಡಿಯೋ ಹೊರಗೆ ಬಂತು. ಆಮೇಲೆ ಗೊತ್ತಾಗಿದ್ದು ಬರೇ ಹಲ್ಲೆ ನಡೆಸಿಲ್ಲ, ಮುಸ್ಲಿಂ ಮಹಿಳೆಯನ್ನ 7 ಜನ ಯುವಕರು ಸಾಮೂಹಿಕ ಅತ್ಯಾಚಾರ ಮಾಡಿದ್ದಾರೆ ಅಂತಾನು ಸಂತ್ರಸ್ತೆ ಹೇಳಿಕೆ ಕೊಟ್ಲು. ಆಮೇಲೆ ಕಣ್ಬಿಟ್ಟ ಹಾವೇರಿ ಪೊಲೀಸರು ಅಫ್ತಾಬ್ ಚಂದನಕಟ್ಟಿ, ಮದರ್ ಸಾಬ್ ಮಂಡಕ್ಕಿ ಹಾಗೂ ಅಬ್ದುಲ್ಲಾ ಖಾದರ್ ಜಾಫರ್ ಸಾಬ್ ಹಂಚಿನಮನಿ ಎಂಬ ಆರೋಪಿಗಳನ್ನು ಬಂಧಿಸಿದ್ರು. ಇವತ್ತು ಮತ್ತೆ ಅಕ್ಕಿಆಲೂರಿನ ಸಂತೆ ವ್ಯಾಪಾರಿ ಸಾದಿಕ್ ಬಾಬುಸಾದ್ ಅಗನಿಮನಿ 29 ವರ್ಷ ಮತ್ತು 19 ವರ್ಷದ ನಿಯಾಜ್ ಅಹಮದ್ ಮುಲ್ಲಾ ಅನ್ನೋರನ್ನ ಬಂಧಿಸಿದ್ದಾರೆ. ಆದ್ರೆ ಬಂಧಿತರು ಗ್ಯಾಂಗ್ ರೇಪ್ ಟೈಮ್ನಲ್ಲಿ ಇರಲೇ ಇಲ್ಲ, ಮಹಿಳೆ ಮೇಲೆ ಹಲ್ಲೆ ಅತ್ಯಾಚಾರ ನಡೆಸಿಯೇ ಇಲ್ಲ, ಇವರು ಕೃತ್ಯದಲ್ಲಿ ಭಾಗಿನೇ ಆಗಿಲ್ಲ ಅಂತ ಸಂತ್ರಸ್ತೆ ಮಹಿಳೆ ಹೇಳಿಕೆ ಕೊಟ್ಟಿದ್ದಾರೆ. ನನ್ನ ಮೇಲೆ ಅತ್ಯಾಚಾರವೆಸಗಿರುವುದು ನಿಜ. ಅತ್ಯಾಚಾರವೆಸಗಿದವರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಲೈಂಗಿಕ ದೌರ್ಜನ್ಯವೆಸಗಿದವರಲ್ಲಿ 2 ಈ ಪ್ರಕರಣದಲ್ಲಿ ಇಲ್ಲದವರು. ಪೊಲೀಸರು ಬೇರೆಯವರನ್ನ ಅರೆಸ್ಟ್ ಮಾಡಿದ್ದಾರೆ. ಪೊಲೀಸರು 2 ಫೋಟೋವನ್ನ ತೋರಿಸಿದ್ರು. ಆ 2 ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದವರಲ್ಲ. ಬಂಧನಕ್ಕೆ ಒಳಗಾಗಿರುವ 6 ಮಂದಿಯಲ್ಲಿ 2 ಈ ಪ್ರಕರಣಕ್ಕೆ ಸಂಬಂಧಪಟ್ಟವರಲ್ಲ. ಕುಟುಂಬಸ್ಥರಿಗೂ ಮಾಹಿತಿ ನೀಡದೆ ಮನೆಗೆ ಬಿಟ್ಟು ಹೋಗಿದ್ದಾರೆ. ಜೀವ ಭಯವಿದ್ರೂ ಭದ್ರತೆ ಕೊಟ್ಟಿಲ್ಲ. ಸಂತ್ರಸ್ತ ಮಹಿಳೆಯೇ ನ್ಯೂಸ್18ಗೆ ಕೊಟ್ಟಿರುವ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. ಈಗ ಸಾಮೂಹಿಕ ಅತ್ಯಾಚಾರ ಪ್ರಕರಣದಲ್ಲಿ 16 ಅನುಮಾನಗಳು, ಪ್ರಶ್ನೆಗಳು ಎದ್ದಿವೆ. ಅನುಮಾನ 1, ಹಲ್ಲೆ ನಡೆದ 3 ದಿನಗಳ ಬಳಿಕ ಪ್ರಕರಣ ದಾಖಲಿಸಿ ಎಡವಟ್ಟು. ಅನುಮಾನ 2, ಗ್ಯಾಂಗ್ ರೇಪ್ ಅಂತ ಹೇಳಿ 2 ದಿನ ಆದ್ಮೇಲೆ FIR ದಾಖಲು. ಅನುಮಾನ 3, 7 ಆರೋಪಿಗಳಲ್ಲಿ 5ರ ಬಂಧನ, ಉಳಿದ ಇನ್ನಿಬ್ಬರು ಏನಾದರೂ. ಅನುಮಾನ 4, ಪೊಲೀಸರು ಅಮಾಯಕರನ್ನು ಅರೆಸ್ಟ್ ಮಾಡಿ ಫಿಟ್ ಮಾಡುತ್ತಿದ್ದಾರೆ. ಅನುಮಾನ 5, ಚಿಕಿತ್ಸೆಯಲ್ಲಿದ್ದ ಸಂತ್ರಸ್ತೆಯನ್ನ ಶಿರಸಿಗೆ ದಿಢೀರ್ ಶಿಫ್ಟ್ ಮಾಡಿದ್ಯಾಕೆ. ಅನುಮಾನ 6, ಸಂತ್ರಸ್ತೆ ಮಹಿಳೆಗೆ ರಕ್ಷಣೆ ಕೊಡದೆ ಊರಿಗೆ ಕಳಿಸಿದ್ಯಾಕೆ ಪೊಲೀಸರು. ಅನುಮಾನ 7, ಪ್ರಭಾವಿ ನಾಯಕರ ಅಣತಿಯಂತೆ ಕೇಸ್ ತನಿಖೆ ನಡೆಸ್ತಿದೆಯಾ ಸರ್ಕಾರ? ಈ ಅನುಮಾನಗಳಿಗೆಲ್ಲ ಪೊಲೀಸರೇ ಉತ್ತರ ಕೊಡಬೇಕು. ಪೊಲೀಸರು ಉತ್ತರ ಕೊಡ್ತಾರೋ ಇಲ್ವೋ. ಆದ್ರಿವತ್ತು CM ಸಿದ್ದರಾಮಯ್ಯ ಹಾವೇರಿಗೆ ಬಂದಿದ್ರು, ಹಾವೇರಿ ಕಾರ್ಯಕ್ರಮಗಳಲ್ಲಿ ಭಾಗಿನೂ ಆದ್ರು. ಆದ್ರೆ CM ಬರೋ ಮೊದಲೇ ಸಂತ್ರಸ್ತ ಮಹಿಳೆಯನ್ನ ಪೊಲೀಸರು ಶಿರಸಿಗೆ ಶಿಫ್ಟ್ ಮಾಡಿದ್ದಾರೆ. ಹೀಗಾಗಿ ಸಂತ್ರಸ್ತೆಯನ್ನ CM ಭೇಟಿ ಮಾಡಲಿಲ್ಲ. ಆದ್ರೆ ಗ್ಯಾಂಗ್ ರೇಪ್ ಪ್ರಕರಣದಲ್ಲಿ BJP ಅವರು ಸರ್ಕಾರ ಆರೋಪಿಗಳನ್ನು ರಕ್ಷಣೆ ಮಾಡುತ್ತಿರುವುದು ಸತ್ಯ ಅಂತ ಮತ್ತೆ ಪುನರುಚ್ಚರಿಸಿದ್ದಾರೆ. ಯಾರನ್ನೂ ರಕ್ಷಣೆ ಮಾಡಲ್ಲ, ಮಾಡ್ತಾನೂ ಇಲ್ಲ. BJP ಅವರು ರಾಜಕೀಯ ಮಾಡುತ್ತಿದ್ದಾರೆ ಅನ್ನೋದು CM ಸಿದ್ದರಾಮಯ್ಯರ ಹೇಳಿಕೆ. ಹಾಗಿದ್ರೆ ಪ್ರಕರಣದಲ್ಲಿ ಅಮಾಯಕರನ್ನ ಬಂಧಿಸಿದ್ಯಾಕೆ? ನಾವು ರಾಜಕೀಯ ಮಾಡುತ್ತಿಲ್ಲ ಅನ್ನೋದು BJP ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ಉತ್ತರ. ಬಂಧಿತ ಆರೋಪಿಗಳು ಆರೋಪಿಗಳಲ್ಲ ಅಂತೇಳಿ ಸಂತ್ರಸ್ತರು ಹೇಳಿದ್ದಾರೆ. ಇಲ್ಲಿ ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಸಂತ್ರಸ್ತರಿಗೆ ನ್ಯಾಯವನ್ನು ಕೊಡಿಸೋದಕ್ಕಿಂತ ಹೆಚ್ಚಾಗಿ ಆರೋಪಿಗಳ ರಕ್ಷಣೆಯಲ್ಲಿ ತೊಡಗಿಕೊಂಡಿದ್ದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ತನಿಖೆ ನಡೀತಾ ಇದೆ, ಪ್ರಾಥಮಿಕ ವರದಿ ಬರಲಿ, ಮೇಲೆ ತೀರ್ಮಾನ ಮಾಡಿ. ಬೆಳಗಾವಿಯಲ್ಲಿ ಅಮ್ಮಾಯಿಯವರು ಹೇಳಿದ್ರು ಅಂತ ಮಾಡಲ್ಲ, ಯಾರನ್ನು ಮುಚ್ಚಾಕ ಪ್ರಶ್ನೆನೇ ಇಲ್ಲ. ಸರ್, ಈಗ 376 ಯಾರಿಗೂ ಮುಚ್ಚಾಕ ಪ್ರಶ್ನೆನೇ ಇಲ್ಲ. ಸರ್ಕಾರ ತಪ್ಪು ಮಾಡಿದರೆ ಅವರಿಗೆ ಕಠಿಣವಾದಂತ ಕ್ರಮಗಳನ್ನು ತಗೊಳ್ಳಿ. ನೋಡಿ, ಈ ವಿಚಾರದಲ್ಲಿ ನಾನು ರಾಜಕಾರಣ ಮಾಡತಕ್ಕಂತ ಕೆಲಸ ಮಾಡೋದಿಲ್ಲ, ಅದರ ಅವಶ್ಯಕತೆನೂ ಕೂಡ ಭಾರತೀಯ ಜನತಾ ಪಾರ್ಟಿಗೆ ಇಲ್ಲ. ಆದ್ರೆ ನಮಗೆ ದುರಂತ ಅಂತ ಹೇಳಿದ್ರೆ, ಒಂದು ವಾರ ಕಳೆದ್ರೂ ಸಹ ಪೊಲೀಸರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, FIR ರಿಜಿಸ್ಟರ್ ಆಗೋದಿಲ್ಲ, ಮತ್ತೊಂದು ಕಡೆ ಈ ಘಟನೆನ ಮುಚ್ಚಾಕ್ತಕ್ಕಂತ ಪ್ರಯತ್ನ. ಆದ್ರೆ ರಾಜ್ಯ ಸರ್ಕಾರ ಎಷ್ಟು ಹಗುರವಾಗಿ ತೆಗೆದುಕೊಂಡಿದೆ, ಮತ್ತೆ ಪೊಲೀಸರು ಕೂಡ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ತಾಳಕ್ಕೆ ತಕ್ಕಂತ ಕುಣಿತಾ ಇರತಕ್ಕಂತ ಕೂಡ ದುರ್ದೈವ್ಯ. ಸಂತ್ರಸ್ತ ಮಹಿಳೆಯನ್ನ ಊರಿನಿಂದ ಹೊರಗೆ ಹಾಕ್ತಾರಂತೆ. ಅತ್ಯಾಚಾರಕ್ಕೆ ಒಳಗಾದ ಕುಟುಂಬದವರಿಗೆ ಕಾಡುತ್ತಿದೆ ಭಯ.
ಹಾನಗಲ್ನಲ್ಲಿ ಅತ್ಯಾಚಾರಕ್ಕೆ ಒಳಗಾದ ಮಹಿಳೆ ಮೂಲತಃ ಉತ್ತರ ಕನ್ನಡದ ಶಿರಸಿ ಮೂಲದವರು. ಹಾವೇರಿಯ ಹಾನಗಲ್ನಲ್ಲಿದ್ದ ಮಹಿಳೆಯನ್ನ ಪೊಲೀಸರು ಶಿರಸಿಗೆ ಕಳಿಸಿದ್ದಾರೆ. ಆದ್ರಿಗ ಸಂತ್ರಸ್ತ ಮಹಿಳೆಯ ಜೀವಕ್ಕೆ ಭಯವಿದೆ, ಆಕೆಗೆ ರಕ್ಷಣೆ ಕೊಡಿ. ಊರಿನವರೆಲ್ಲ ಸೇರಿ ಆಕೆಯನ್ನ ಗ್ರಾಮದಿಂದ ಹೊರಗೆ ಹಾಕ್ತಾರೆ ಅಂತಿದ್ದಾರೆ ಸಂತ್ರಸ್ತೆ ಸಹೋದರಿ. ಅಷ್ಟೇ ಅಲ್ಲ, ಸಿಎಂ ಸಿದ್ದರಾಮಯ್ಯರನ್ನು ಇವತ್ತು ಭೇಟಿ ಮಾಡಿದ ಸಂತ್ರಸ್ತೆ ಸಹೋದರಿ ಮತ್ತು ಸಂಬಂಧಿಕರು ಆಕೆಗೆ ರಕ್ಷಣೆ ಕೊಡಿ, ಆಕೆ ಜೀವನ ಕಟ್ಟಿಕೊಳ್ಳೋಕೆ ಪರಿಹಾರ ಕೊಡಿ ಅಂತಾನೂ ಮನವಿ ಮಾಡಿದ್ರು. ಭಯ ಅದೇ, ಮತ್ತೆ ಊರಿನ ಜನ ಹೇಳಲಿಕ್ಕೆ ಬರುವುದಿಲ್ಲ, ಏನ್ ಮಾಡ್ತರು ಹೇಳಿ ಹೇಳಿಕ್ ಆಗುದಿಲ್ಲ. ನಾಳೆ ಮತ್ತೆ ಊರಿಂದಾದ್ರೂ ಹೊರಗೆ ಹಾಕಬಹುದು, ಹೇಳಿಕ್ ಬರುವುದಿಲ್ಲ. ನಮ್ಗೆ ಹೆದರಿಕೆ ಅದೇ, ಭಯ ಅದೇ. ಭೇಟಿಯಾಗಿ ಅವರಿಗೆ ಈಗ ಗೊತ್ತಾಗ್ತದೆ ಏನಾಗಿದೆ, ಏನು ಘಟನೆ ಆಗದೆ ಅನುಕೂಲದಲ್ಲಿ ಏನಿಲ್ಲ ಅವ್ರು ಗೊತ್ತಾಗ್ತದೆ. ಈಗ ಅವರ ಪರಿಸ್ಥಿತಿ ಕೆಟ್ಟಿನಿಂದ ನಾವು ಬಂದಿದ್ದೇವೆ. ಏನು ಹೇಳಿದ್ರೆ ಈಗ ನಮ್ಮದು ಅವರಿಗೊಂದು ಪರಿಹಾರ ಸಣ್ಣ ಪುಟ್ಟ ಸಿಗಲಿ, ಅದಕ್ಕೆ ನಾವು ನಮ್ಮ ಬೇಡಿಕೆ ಏನು ಹೇಳಿದ್ರೆ ಅವ್ರಿಗೆ ವಯಸ್ಸು ಸಣ್ಣದಕ್ಕ ನಾವು ಅವ್ರ ಮೇಲೆ ಪರಿಹಾರಕ್ಕೆ ಬಂದಿದ್ದೇವೆ ಅಷ್ಟೇ, ಮತ್ತು ನಮ್ಮ ಬೇರೆ ಘಟನೆ ಏನಿಲ್ಲ. ಗ್ಯಾಂಗ್ರೇಪ್ ಆರೋಪಿಗಳಿಂದ ರಾಜಿ ಮಾತುಕತೆನ, ಅನುಮಾನ ಹುಟ್ಟಿಸಿದ ಪೊಲೀಸರ ಕಾರ್ಯವೈಖರಿ, ಸಾಮೂಹಿಕ ಅತ್ಯಾಚಾರಕ್ಕೆ ಒಳಗಾದ ಮಹಿಳೆ ಜೊತೆ ಪ್ರಕರಣದಿಂದ ಹಿಂದೆ ಸರಿಯೋದಕ್ಕೆ ರಾಜಿ ಪಂಚಾಯಿತಿನೂ ಆಗಿದ್ಯಂತೆ. ಆರೋಪಿಗಳ ರಕ್ಷಣೆಗೆ ನಿಂತ ಕೆಲವರು ಸಂತ್ರಸ್ತೆಯನ್ನ ಭೇಟಿ ಮಾಡಿ ಕೇಸ್ ವಾಪಸ್ ಪಡೆಯುವುದಕ್ಕೆ ಮನವಿ ಮಾಡಿದ್ದಾರಂತೆ. ಈ ಸುದ್ದಿ ಕಾಡ್ಗಿಚ್ಚಿನಂತೆ ಹಾವೇರಿಯಲ್ಲಿ ಹರಿದಾಡ್ತಿದೆ. ಈ ಬಗ್ಗೆ ಹಾನಗಲ್ ಶಾಸಕ ಅವರನ್ನ ಕೇಳಿದ್ರೆ ರಾಜಿಗೆ ಹೋಗಿದ್ದಾರೆ ಅಂತ ಗೊತ್ತಾಗಿದೆ, ಸಂತ್ರಸ್ತೆ ದೂರು ಕೊಟ್ಟರೆ ಕ್ರಮ ಜರುಗಿಸ್ತೀವಿ ಅಂತಿದ್ದಾರೆ. ಯಾರು ರಾಜಿಗೋಸ್ಕರ ಹೋಗಿದ್ದಾರೆ, ಯಾರು ರಾಜಿ ಪರವಾಗಿ ಒತ್ತಡ ಹೇರಿದ್ದಾರೆ, ಅವನು ಕೂಡ ದೂರು ಕೊಡ್ಲಿ, ನಾವು ಇಲಾಖೆ ಅವರಿಗೆ ಒತ್ತಾಯ ಮಾಡ್ತೇವೆ. ಅದ್ರ ಮೇಲೆ ಸಂಪೂರ್ಣವಾಗಿ ರಕ್ಷಣೆ ಬಗ್ಗೆ ಅವ್ರಿಗೆ ಭಯ ಇದ್ರೆ ನಾವು ಅವ್ರ ಪರವಾಗಿದ್ದೀವಿ, ನಾವು ಅವ್ರ ಜೊತೆ ನಿಲ್ತೀವಿ. ಯಾವುದೇ ಕಾರಣ ಇಲಾಖೆಗೆ ಇದರಲ್ಲಿ ಲೂಸ್ ಬಿಡ್ಲಿಕ್ಕೆ ನಾವು ಪ್ರೋತ್ಸಾಹಿಸೋಣ. ಹಾವೇರಿ ಗ್ಯಾಂಗ್ರೇಪ್ಗೆ ಒಳಗಾದ ಹೆಣ್ಣಿಗೆ ನ್ಯಾಯ ಕೊಡಿಸಬೇಕು ಅಷ್ಟೇ ಎಲ್ಲರ ಕಳಕಳಿ. ಅದನ್ನ ಬಿಟ್ಟು ಪೊಲೀಸರು ಯಾರ್ಯಾರನ್ನು ಬಂಧಿಸಿ ಕೇಸ್ನಲ್ಲಿ ಫಿಟ್ ಮಾಡುತ್ತಿದ್ದಾರ ಅನ್ನೋದಕ್ಕೆ ಪೊಲೀಸರೇ ಉತ್ತರ ಕೊಡಬೇಕು. ಬ್ಯೂರೋ ರಿಪೋರ್ಟ್, ನ್ಯೂಸ್ 18. ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ 18 ಕನ್ನಡ ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.